ಹತದೃಷ್ಟ ನಿರ್ಭಾಗ್ಯ ಶಕುನಿ ಹಾಳಾಯಿತು ಆ ನಿನ್ನ ಗಾಂಧಾರ ವಂಶ ಗಾಂಧಾರ ಕುಲತಿಲಕ ಹಾಳಾಯಿತೆ ಹಾಳಾಯಿತೆ ನಿನ್ನ ಗಾಂಧಾರ ವಂಶ ಏನಾಯಿತು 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 ಅಂದು ನೀಗೈದ ಶಪಥ ಶಕುನಿ ಏಕೆ ಮೌನವಾಗಿರು ಏನಾಯಿತು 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 ಅಂದು ನಿನ್ನ ಜನ್ಮದಾತ ಸಂಬಳವಾದ ಸಕರಿಯ ಆಶ್ವಾಸನೆಗಳನ್ನೇ ಅವಹೇಳನ ಮಾಡುತ್ತಿರುವ ಅದನ್ನು ಮರಣಗಳೇ ಸತ್ತು ಓ ನನ್ನ ನನ್ನ ಏನೀ ಕುಹ ಮುಕ್ತಿ ಬರುವ ಕಂಟಕದ ಏನೀ ಪ್ರಳಯೋಗ್ರೆಯನ್ನೇ ಪ್ರಚೋದನೆಗೈದಿರುವ ಪ್ರಚಂಡ ಮಾರುತ ಮಹಾತಾಂಡವ ಈ ಅಖಂಡ ಭರತ ಕಂಡಕ್ಕೆ ಕುಹ ಕುಕ್ಷೀಕತೆಯ ಪ್ರವೀಣ ಮಹಾಮಸ್ತರ್ಯ ರಿಪುಣ ಏ ಸೌಬಲ ರಾಜ ಸಕನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪವೇ ಓ ನನ್ನ ಗಾಂಧಾರ ವಂಶವನ್ನೇ ನಿರ್ವಂಶ ಮಾಡಿದ ದುರ್ಯೋಧನ ದುರ್ಜಾತ ದುರ್ನೀತ ದುರುಳ ವಂಚಿತ ದುರ್ಯೋಧನನೇ ಕೇಳು ಅಂದು ನಿರಪರಾಧಿಗಳು ಇಂದು ಗಾಂಧಾರ ವಂಶ ಉದ್ಧಾರಕರೇ ಆಗಬೇಕಾಗಿದ್ದ ಆ ನನ್ನ 99 ಮಂದಿ ಸಹೋದರರನ್ನು ನನ್ನನ್ನು ನನ್ನ ಜನ್ಮದಾತನನ್ನು ದುರ್ಯೋಧನ ನಿನ್ನ ಕಲೆಯ ಗೃಹದಲ್ಲಿ ಬಂಧಿಸಿ ನೀನು ಕೊಡುತ್ತಿದ್ರ ಚಿತ್ರ ವಿಚಿತ್ರವಾದ ವಿಷಯವನ್ನು ಸ್ಮರಿಸಿಕೊಂಡರೆ ಅಪ್ಪ ನನ್ನ ಗುಂಡಿಗೆಯೋ ನಡುಗು ನನ್ನ ಕೈ ಕಾಲುಗಳೆಲ್ಲವೂ ಕಂಪಿಸುತ್ತಿರುವುದು ನನ್ನ ಈ ಶರೀರದ ರಕ್ತವೆಲ್ಲವೋ ದುರ್ಯೋಧನ ದಗದಗನೆ ಕುದಿಯುತ್ತಿರುವುದು ದಗದಗ ನರಡಿದೆ ದೇಶಾಲೆ ಲೋಕದರಾಳೆ ದಗದಗ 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 ನರಡಿದೆ ದೇಶಾಲೆ ದೈಸು ಲೋಕದರಾಳೆ ಅಡಿದ ದಾಗವು ಎಲ್ಲೆಲ್ಲೋ ದಾಗ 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 ಅರಳಿದ ದಾಗವು ಎಲ್ಲೆಲ್ಲೋ ಉಳಿಯೂರಂತೂ ಕುರುವಂತುಕರು ದಗದಗ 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 ನರಡಿದೆ ಸಂಜಾಲೆ ದೈದು ಲೋಕ ಕರಾಳೆ ಸೋಲಿಸಿ ಅಮ್ಮನ ಕುರುಪತಿ ತನ್ ಹಸ್ತಿನವತಿಯಲ್ಲಿ ಸರಿಯಲ್ಲಿಟ್ಟನ ದುರ್ಯೋಧನ ಸೋಲಿಸಿ ಅಮ್ಮನ ಕುರುಪತಿ ತಂದನು ಹಸ್ತಿನ ಸರಿಯಲ್ಲಿಟ್ಟನ ಅಣ್ಣ ತಮ್ಮಂದಿರು 100 ವರ್ಷ ನಾವು ನಮಗೆ ಸರ ಮನೆಯಲ್ಲಿ ಅಣ್ಣ ತಮ್ಮಂದಿರು 100 ವರ್ಷ ನಾವು ನಮಗದಿಗೆ ಸರ ಮನೆಯಲ್ಲಿ ದಗದಗ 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 ನರಡಿದೆ ಸಂಜಾಲೆ ದೈದು ಲೋಕ ಕರಾಳೆ ಲೋಕ ಕರಾಳೆ ಲೋಕ ಕರಾಳೆ ನೂರುವರೆಯಪ್ಪನೆ ಉಳಿದಿಯನೀಗ ತೀರಿಸ ಸಾಲವ ಬೇಗ ದುರ್ಯೋಧನ
ದೇವರೊಬ್ಬನ ಉಳಿದಿಯನೀಗ ತೀರಿಸಲು ಸಾಲವ ಬೇಗ ಎಮ್ಮರವಾಗಿದೆ ಎನ್ನಿ ಸೇಡು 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 ಎಮ್ಮರವಾಗಿದೆ ಎನ್ನಿ ಸೇಡು ಮತಾಡ ಎನ್ನುವುದು ಕೌರವ ದಗದಗ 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 ನರಳಿದೆ ಸಜ್ಜಾಲೆ ದೈತ್ಯ ಮೃದು ಲೋಕದರಾಳೆ ದಗದಗ ದಗದಗ ದುರ್ಯೋಧನ ಅಂದು ನಿನ್ನ ಕತ್ತಲೆ ಕಾರಾಗೃಹದಲ್ಲಿ ಬಂಧಿಸಿ ಚಿತ್ರಹಿಂಸೆ ಕೊಟ್ಟು ದಿನಕ್ಕೊಂದೆಡೆ ಅನ್ನ ಒಂದು ಒಳಲೆ ನೀರು ಕೊಡುತ್ತಿದ್ದೆ ದುರ್ಯೋಧನ ಒಂದು ಒಳಲೆ ನೀರು ಕೊಡುತ್ತಿದ್ದೆ ಅದನ್ನೆಲ್ಲ ನನ್ನ ಸಹೋದರರು ನನಗೆ ಕೊಟ್ಟು ತಾವೆಲ್ಲರೂ ಉಪವಾಸ ಮಾಡಿ ದಿನಕ್ಕೊಬ್ಬೊಬ್ಬರಂತೆ ಹತರಾದರು ದುರ್ಯೋಧನ ಹತರಾದರು. ಆ ದುರಂತ ದಾರುಣ ದೃಶ್ಯವು ನನ್ನೀ ಸ್ಮೃತಿ ಪಟದಲ್ಲಿದೆಂದೇ ಅಚ್ಚಳಿದೆ ಉಳಿದು ನೊಂದು ಬೆಂದು ಕೊಂದು ಕೃಶವಾಗಿರುವ ದುರ್ಯೋಧನ ನನ್ನೀ ಶರೀರವನ್ನು ಅಣು ಅಣುವಾಗಿ ಕುಂಡರಿಸಿ ನೋಡಿದು ರಕ್ತಕ್ಕೆ ರಕ್ತ ಪ್ರತಿಕಾರಕ್ಕೆ ಪ್ರತಿಕಾರ ರಕ್ತಕ್ಕೆ ರಕ್ತ ಸೇಡಿಗೆ ಸೇಡಿ ಅಣ್ಣ ಎಂಬ ಕಿಡಿಯೇ ನನ್ನ ನುಡಿ ಈಡೇರಿಸು ಬಿಡಚಲವಾ ಎಂಬ ಕಡಿ ನನ್ನ ಈಡೇರಿಸದೆ ಬಿಡಚಲವಾ ಹೇಳಿ ಸದೆಯ ಬಂದೆ ಪಾಪೆ ಹೇಳಿ ಸದೆಯ ಬಂದೆ ಪಾಪೆ ಅಂದೇ ಸಗಲಿ ಶಬ್ದ ತಾಳೆ ಅಂದೇ ಸಗಲಿ ಶಬ್ದ ಭಕ್ತ ಮಾಡಿಕೊರು ವಂಶದ ದಾನ ಭಕ್ತ ಮಾಡಿಕೊರು ವಂಶದ ದಾನ ಮಾಡಿದ ಅರಜನೆಗೆ ಸಾಧ್ಯವಿವೆ ಎಂಬ ಕಡೆ ನನ್ನ ನುಡಿ ಬಿಡಕ್ಕಲ್ಲವ ಬಿಡಕ್ಕಲ್ಲವ ದುರ್ಯೋಧನ ಸೇಡು ಸೇಡು ಎಂಬ ಮಾತ್ಸರ್ಯದ ಹೊರತಾಗಿ ಬೇರೆ ಯಾವ ಆಸೆ ಆಕಾಂಕ್ಷೆಗಳನ್ನು ನನ್ನಿಂದ ಆಲಿಸುವುದು ಅಸಾಧ್ಯವಾಗಿದೆ ದುರ್ಯೋಧನ ಅಸಾಧ್ಯವಾಗಿರುವುದು ದುರ್ಯೋಧನ ಈ ಶಕುನಿಗೆ ಎರಡು ಮಹದಾಸೆಗಳಿರುವುದು ಒಂದು ನನ್ನನ್ನು ಸದಾ ಕಾಡುತ್ತಿರುವ ಶಕುನಿ ಏನಾಯಿತು ನಿನ್ನ ಮಾಡಿದ ಶಪಥ ಏನಾಯಿತು ನಿನ್ನ ಶಪಥ ಎರಡು ನನ್ನ ಸಹೋದರರು ದಿನನಿತ್ಯವೂ ಅಣ್ಣ ಅಣ್ಣ ಎಂದು ನರಳಾಡುತ್ತಿರುವ ಆ ಧ್ವನಿಯು ನನ್ನನ್ನು ಸದಾ ಸೇಡಿಗೆ ಪ್ರೇರೇಪಿಸುತ್ತಿರುವುದು ದುರ್ಯೋಧನ ಪ್ರೇರೇಪಿಸುತ್ತಿರುವುದು ನಾನು ಸಹ ನಿನ್ನಂತೆಯೇ 99 ಮಂದಿ ಸಹೋದರನ ಒಳಗೊಂಡು ಏಕಛತ್ರಾಧಿಪತ್ಯವನ್ನು ಸ್ಥಾಪಿಸಿ ಈ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡಬಹುದಾಗಿತ್ತು. ದುಷ್ಟ ದುರ್ಯೋಧನ ದುರಂಕಾರಿ ದುಶ್ಯಾಸನ ಹೇಗಿದೆ ಈ ನಿನ್ನ ಸಖಿನ ರಾಜ್ಯಭಾರ ಮಾಡ ಎಂದು ಹೇಳುವಂತ ಆಸೆ ಆಕಾಂಕ್ಷೆಗಳೆಲ್ಲವೂ
ಗಾಳಿ ಗೋಪುರವಾಯಿತು, ಗಾಳಿ ಗೋಪುರವಾಯಿತು. ಚಿಂತೆ ಎಲ್ಲ ದುರ್ಯೋಧನ. ಈ ಶಕುನಿಯು ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಸುಮ್ಮನೆ ಕುಳಿತುಕೊಳ್ಳುವನಲ್ಲ. ದುರ್ಯೋಧನ, ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರಬೇಕೆಂಬ ಹಿರಿಯರ ವಾಗ್ನುಡಿಯಂತೆ ಅಡಿಗಡಿಗೂ ನಿನ್ನನ್ನು ದುರ್ಯೋಧನ ಅಡ್ಡದಾರಿಗೆಳೆದು ಈ ಹಸ್ತಿನಾವತಿಯ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲೇ ಅಣ್ಣ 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 ಅಳಬೇಡಿರಿ, ಅಳಬೇಡಿರಿ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿರಿ. ದುರ್ಯೋಧನ ನರ್ಕದ ಭಯಂಕರ ಹಿಂಸೆಗಿರುತ್ತಲೂ ಮುಂದಿನ ಕುರುಕ್ಷೇತ್ರದ ಯುದ್ಧದಲ್ಲಿ ಈ ಶಕುನಿಯಿಂದ ನಿನಗಾಗುವ ಹಿಂಸೆ ಅತಿ ಭಯಾನಕನು. ತಾಯಿಯ ಕಣ್ಣೀರಿಂದ ಕೈದು ದುರ್ಯೋಧನ ಗುರು ಹಿರಿಯರ ರಕ್ತದ ಕಳಂಕಿತನೆಯಾದ ವಂಚಿತನಾದ ನಿನಗೆ ಪುತ್ರ ಶೋಕದಲ್ಲಿ ದಹಿಸುತ್ತಿರುವ ನಿನಗಾಗಿ ಒಂದು ನಿಟ್ಟುಸಿರು ಬಿಡದೆ ನರಕದ ಮಾರ್ಗವನ್ನೇ ಹಿಡಿಸುವೆನು. ನರಕದ ಮಾರ್ಗವನ್ನೇ ಹಿಡಿಸುವೆನು. ಯಾರಿಗೆ ಮಾವ ನರಕದ ಮಾರ್ಗ? ನಿನಗೆ. ನಿನಗಲ್ಲವಯ್ಯ ದುರ್ಯೋಧನ ಸಾರ್ವಭೌಮ. ನೀನೆಷ್ಟೇ ಆದರೂ ನನ್ನ ಸೋದರ ಭಾಮ ಇದನ್ನಲ್ಲವೇನಯ್ಯ? ಆ ನಿನ್ನ ಕಡು ವೈರಿಗಳಾದ ಪಾಂಡವರಿಗೆ ಅನ್ನುವಷ್ಟರಲ್ಲಿ ನಿನ್ನ ಆಗಮನವೂ ಆಯಿತಯ್ಯ ದುರ್ಯೋಧನ, ನಿನ್ನ ಆಗಮನವೂ ಆಯಿತು. ನಾನು ಮಾಡಿದ ಕಾರ್ಯವು ಯುಕ್ತವೇ ಮಾವ? ಚಿಂತೆ ಏಕೆ ದುರ್ಯೋಧನ? ಜೈತ್ರದ ಕೃತುವರ್ಮಾದಿಗಳು ಸೈನ್ಯ ಸಮೇತರಾಗಿ ಹೊರಟರೆಂದು ದೂತನು ಸುತ್ತೋಲೆ ಸಮಾಚಾರವನ್ನು ತಂದನಲ್ವೇ ದುರ್ಯೋಧನ? ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಈ ದುರ್ಯೋಧನನು ಅಸಹಾಯ ಶೂರನು, ತನ್ನೇಳು ತೋಲ್ಬಲದಿಂದ ಸಮಸ್ತ ಪಾಂಡವ ಸೈನ್ಯವನ್ನೇ ಎದುರಿಸಬಲ್ಲನು. ಆದರೆ ಈ ಜ್ಞಾತಿ ಹಿಂಸೆ, ಈ ಸುಯೂತ ಕಲಹ, ಇದು ಉಚಿತವೇ ಮಾವ? ಆ ದಿನ ನಾನು ದ್ವಾರಿಕೆಗೆ ಹೋಗಿದ್ದಾಗ ಕೃಷ್ಣನು ಯುದ್ಧವು ಅಧರ್ಮವೆಂದು ಎಷ್ಟೋ ವಿಧವಾಗಿ ಹೇಳಿದನು. ಆದರೆ ಅಭಿಮಾನದಿಂದ ನಾನು ಅವನ ಮಾತನ್ನು ನಿರಾಕರಿಸಿದನು. ಕೃಷ್ಣನು ಕ್ಷತ್ರಿಯ ಜಾತಿ ಕಳಂಕ ಸ್ವರೂಪನ ದುರ್ಯೋಧನ. ಅವನ ಮಾತುಗಳು ಪರಿಗ್ರಹ ಅಲ್ಲ ಬಿಡವಯ್ಯ, ಪರಿಗ್ರಹವಲ್ಲ. ಅಗ್ರಜ, ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ, ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಗುರುಕುಲವೇ ವಿನಾಶವಾಗುವ ಕಾಲವು ಬಂದಿದೆ, ಎಚ್ಚರಿಕೆ. ಗುರುಕುಲವೇ ವಿನಾಶವಾಗುವ ಕಾಲವು ಬಂದಿದೆ, ಎಚ್ಚರಿಕೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ನಲ್ಲೆಯರ ಕೊಲ್ಲನ ಮರ್ಮವ ತಿಳಿದೆಯೇ ಈ ಪರಿ ದುಡುಕುವುದೇ? ನಲ್ಲೆಯರ ಕೊಲ್ಲನ ಮರ್ಮವ ತಿಳಿದೆಯೇ ಈ ಪರಿ ದುಡುಕುವುದೇ? ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ, ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಅಣ್ಣ, ಕೃಷ್ಣನು ಹಸ್ತಿನಾವತಿಗೆ ಬಂದಿರುವಂತೆ ನಾಳೆ ಪ್ರಾತಃ ಕಾಲ ನಮ್ಮ ರಾಜಸಭೆಯಲ್ಲಿ ಶಾಂತಿ ಸಂಧಾನವನ್ನು ನಡೆಸುವಂತೆ. ಶಾಂತಿ ಸಂಧಾನ ಏನು? ಕೃಷ್ಣನು ಹಸ್ತಿನಾವತಿಯಲ್ಲಿಯೇ? ಹೋಗು ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು. ಅಗ್ರಜ, ಅಗ್ರಜಾನ್ವಿತಕ್ಕೆ ಯದು ನಂದನನು, ಅಗ್ರಜಾನ್ವಿತಕ್ಕೆ ಯದು ನಂದನನು, ದಾಸ
ದಾಸಿಪುತ್ರ ವಿದುರನಂ ಸಂಧಿಸಲ್ ದಾಸಿಪುತ್ರ ವಿದುರನಂ ಸಂಧಿಸಲ್ ನನ್ನ ಕುಟೀರಕ್ಕೆ ಹೋಗಿರ್ಪನೈ ನನ್ನ ಕುಟೀರಕ್ಕೆ ಹೋಗಿರ್ಪನೈ ಸೈಸಲ ಸದಳವು ಎನಗೆ ಅಗ್ರಜ ಅಣ್ಣ, ಆ ದರ್ಪಿತ ಗೋಪಾಲನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವಂತೆ ಕಾಣುತ್ತಿಲ್ಲ. ಅವನಾಗಲೇ ರಾಜಪ್ರಾಸಾದವನ್ನು ದಾಟಿ ಆ ಮುರುಕು ಜೋಪಡಿ ವಿದುರನ ಮನೆಯನ್ನು ಆಶ್ರಯಿಸಿರುವನು. ಎಷ್ಟೊಂದು ಅವಹೇಳನ ಅಣ್ಣ ನಮಗೆ. ಅವಹೇಳನವಲ್ಲ ನನ್ನ ಪ್ರಿಯ ಸಹೋದರ, ಯದುಪತಿಯು ಭಕ್ತ ಪರಾಧೀನನು. ವಿದುರನಂತಹ ಭಕ್ತರು ಆತನಿಗೆ ಮತ್ಯಾರಿರುವರು. ಈ ದಿನ ಆತನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ಹೋಗು ಸಹೋದರ, ಸತ್ಕಾರಕ್ಕೆ ಸಿದ್ಧನಾಗು. ಏಡಿ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡ ಬಲು ಬೇಸರವು. ಏಡಿ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡ ಬಲು ಬೇಸರವು. ನಾಡು ದೊರೆಯುವುದು ಕಾಳಿ ಹೋಗಲಿ ನೀಡಲಾಗದಿ ರಾಜ್ಯವರು. ನಾಡು ದೊರೆಯುವುದು ಕಾಡಿ ಹೋಗಲಿ ನೀಡಲಾಗದಿ ರಾಜ್ಯವರು. ಕೃಷ್ಣ ಪಾಂಡವರ ಕುಟ್ಟಿ ಕೆಡುವುತ ಮೆಟ್ಟಿ ಮೆರಳಿ ಕರೆಯೊಳಗೆ. ಕೃಷ್ಣ ಪಾಂಡವರ ಕುಟ್ಟಿ ಕೆಡುವುತ ಮೆಟ್ಟಿ ಮೆರಳಿ ಕರೆಯೊಳಗೆ. ಏಡಿ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡ ಬಲು ಬೇಸರವು. ಬೇಡ ಬೇಡ ಬಲು ಬೇಸರವು. ಬೇಡ ಬೇಡ ಬಲು ಬೇಸರವು. ಅಣ್ಣ, ಸದಾ ಸರಸ ಸಲ್ಲಾಪಗಳಲ್ಲಿ ತೊಡಗುವ ಆ ಕೃಷ್ಣನಿಗೆ ಸತ್ಕಾರವಂತೆ ಸತ್ಕಾರ ನನಗೆ ಒಪ್ಪದು ಒಪ್ಪದು ಒಪ್ಪದು. ದುಶ್ಯಾಸನ, ಸಹೋದರ ದುಶ್ಯಾಸನ, ಅಭಿಮಾನಿಶಾಲಿಯಾದ ನನ್ನ ಪ್ರಿಯ ಸಹೋದರ, ನಿನ್ನನ್ನು ಶಾಸನ ಮಾಡುವುದು ನನಗೂ ಒಮ್ಮೊಮ್ಮೆ ದುಸ್ಸಾಧ್ಯವೆನಿಸುವುದು. ನೋಡದೆಯ ಮಾವ, ನನ್ನ ತಮ್ಮನ ಕ್ರೋಧಾಗ್ನಿ ಸ್ವರೂಪವನ್ನು ಮದಗಜಗಳೆಷ್ಟಿದ್ದರೂ ನಿಮ್ಮಕ್ಕೆ ಸರಿಸಾಟಿ ಆಗಬಲ್ಲದೆ. ಈಗ ಏನು ಮಾಡುವುದು ಮಾವ? ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸುವುದೇ ಅಥವಾ? ದುರ್ಯೋಧನ ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ. ಆಗಿದ್ದರೆ ಈ ದುರ್ಯೋಧನ ಸಾರ್ವಭೌಮನ ವೈಭವನ್ ಧಿಕ್ಕರಿಸಿ ಆ ವಿದುರನ ಸೋರುವ ಮುರುಕು ಜೋಪಡಿಯನ್ನೇ ಆಶ್ರಯಿಸುತ್ತದೆ. ಭಕ್ತ ವೈರಾಗಿಗಳ ನೆಪದಿಂದ ವಂಚಿತನಾದ ದುರ್ಯೋಧನ, ಅಬ್ಬಾ, ಈ ಅಪಮಾನವನ್ನು ನೀನು ಹೇಗೆ ತಾನೇ ಸಹಿಸಬಲ್ಲೆ? ಅಬ್ಬ, ನಾನು ಮಾತ್ರ ಸಹಿಸಲಾದರೆ ದುರ್ಯೋಧನ. ಕೃಷ್ಣನಲ್ಲಿ ನಿನಗಿಷ್ಟೊಂದು ದ್ವೇಷವೇಕೆ? ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನಯ್ಯ. ಭರತ ವರ್ಷದಲ್ಲಿ ಕ್ಷತ್ರಿಯರನ್ನೇ ನಿರ್ಮೂಲ ಮಾಡಲೆಂದು ಅವತರಿಸಲು ಯಾರು ಅವನ ಭಕ್ತ ವೈರಾಗಿಗೆ ಮರುಳಾಗಿ ಭಗವಂತನ ಅವತಾರವೆಂದು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡುವನು. ಜರಾಸಂಧ, ಕಂಸ ಇವರು ಎಂತಹ ನಿನ್ನ ಮಿತ್ರರಾಗಿದ್ದರೆ ಕಾರಣವಿಲ್ಲದೆ ಅವರನ್ನು ಸಂಹರಿಸಿ ಕಂಸನನ್ನು ವಧಿಸಿ ದುರ್ಯೋಧನ ಅರಳೋ ಮುರಳ ಮುದುಕನಾದ ಉಗ್ರಸೇನನನ್ನು ನೆಪ ಮಾತ್ರಕ್ಕೆ ಸಿಂಹಾಸನ ಮೇಲೆ ಸಹೋದರರನ್ನು ಸುರಪಾನಮತ್ತರಾಗಿ ಮಾಡಿ ಸುಖವೈವ ಸುರಪ್ಪ ನವದೇ ಸರ್ಗ ಸಮಾನ. ದುರ್ಯೋಧನ, ನಿನಗೆ ಆ ನೆಪ ಮಾತ್ರಕ್ಕೆ ಅವರನ್ನು ಸಿಂಹಾಸನ ಮೇಲೆ ಕಳುಹಿಸಿ ಜಯಲಕ್ಷ್ಮಿಯನ್ನು ತಾನು ವಶಪಡಿಸಿಕೊಳ್ಳು. ಇಂಥವನಲ್ಲಿ ದುರ್ಯೋಧನ ನಿನಗೆ ಛೇ ಮನ್ನಣೆ. ದುರ್ಯೋಧನ ಮನ್ನಣೆ. ಹಾಗಾದರೆ ನನ್ನನ್ನು ದ್ವಾರಕೆಗೆ ಕಳಿಸಿದ್ದೇಕೆ ಮಾವ? ಆ ನಂದ ಗೋಪಾಲನ ಮನೆಯ ಬಾಗಿಲಲ್ಲಿ ನಿಂತು ಸಹಾಯವನ್ನು ಯಾಚಿಸುವುದು ಈ ದುರ್ಯೋಧನನಿಗೆ ಉಚಿತವಾದ ಕಾರ್ಯವೇ? ಅದಕ್ಕೊಂದು ಉದ್ದೇಶವಿತ್ತು. ಏನದು ಉದ್ದೇಶ? ಕಾಳ ಸರ್ಪದ ವಿಷದ ಅಲ್ಲನ್ನು ಕಿತ್ತು ಅದರೊಡನೆ ಸರಸವಾಡಬಹುದಲ್ಲವೇ ದುರ್ಯೋಧನ? ಕೃಷ್ಣನಿಗಿಂತಲೂ ಅವನ ವಿಜಯೋನ್ಮತ್ತ ಸೈನ್ಯವು ನಿನಗೆ ಹೆಚ್ಚು
ಹೆಚ್ಚು ಅವಶ್ಯಕವಾಗಿತ್ತಯ್ಯ. ಒಂದು ವೇಳೆ ಕೃಷ್ಣನು ಸೈನ್ಯ ಸಮೇತನಾಗಿ ನಿನ್ನ ಪಕ್ಷವನ್ನು ವಹಿಸಿದ್ದರೆ ದುರ್ಯೋಧನ, ವಹಿಸಿದ್ದೇ ಆದರೆ ಕೃಷ್ಣ ನೀನು ನನಗೆ ಬೇಡ, ನಿನ್ನ ಸೈನ್ಯವು ಮಾತ್ರ ಬೇಕೆಂದು ನಿಸ್ಸಂಕೋಚವಾಗಿ ಹೇಳಬಹುದಾಗಿತ್ತಯ್ಯ. ಆದರೆ ಆ ಅರ್ಜುನನು ನಿನ್ನನ್ನು ಸಂಕಷ್ಟದಿಂದ ಪಾರು ಮಾಡಿದನು ದುರ್ಯೋಧನ, ಪಾರು ಮಾಡಿದನು. ಮಾವ, ಕೃಷ್ಣನು ನೀನು ಹೇಳುವಂತಹ ವಂಚಕನೇ ಇರಬಹುದು. ಅವನ ಮೇಲಿನ ದ್ವೇಷಕ್ಕಾಗಿ ಪಾಪ ಆ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ. ಪಾಂಡವರು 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 ದುರ್ಯೋಧನ, ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗದಯ್ಯ. ಏಕೆ ಮಾವ? ಒಂದು ವೇಳೆ ನೀನು ಪಾಂಡವರಿಗೆ ಆಶ್ರಯವನ್ನು ಕೊಟ್ಟಿದ್ದಾದರೆ ದುರ್ಯೋಧನ, ಕೊಟ್ಟಿದ್ದೇ ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣವಾಗಿ ಅಲ್ಲವಯ್ಯ ದುರ್ಯೋಧನ. ಪಾಂಡವರು ಪಗಡೆಯ ಆಟದಲ್ಲಿ ಸೋದಾಗಲೇ ಈ ರಾಜ್ಯದ ಮೇಲಿನ ಹಕ್ಕು ನಷ್ಟವಾಯಿತು. ಅದು ಅಲ್ಲವೇ ದ್ರೌಪದಿಯನ್ನು ಪಣವಾಗಿಟ್ಟಿತ್ತು ಈ ದಾಳಗಳಿಂದಲ್ಲವೇ ದುರ್ಯೋಧನ. ಅವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿರುವಾಗ ರಣಕ್ಷೇತ್ರದಲ್ಲಿ ಸೇರಿಸಿ ಲಕ್ಷ್ಮಿಯನ್ನು ಕಡಿಲಿಡಿರಿ. ಅದನ್ನು ಬಿಟ್ಟು ದುರ್ಯೋಧನ ಮೇಲಿಂದ ಮೇಲೆ ಏಕೆ ದೇಹಿ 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 ಎಂದು ಸರಿಯಾಗಿ ಹೇಳಿದೆ ಸೋಬಲ ರಾಜ. ಯುದ್ಧದ ಹೊರತಾಗಿ ಆ ಪಾಂಡವರಿಗೆ ಸೂಜಿ ಮನೆಯಷ್ಟು ಭೂಮಿಯನ್ನು ಕೊಡುವುದಿಲ್ಲ. ಅಷ್ಟು ಮಾತ್ರವೇ ಅಲ್ಲ ದುರ್ಯೋಧನ, ಸಂಧಿಯ ನೆಪದಿಂದ ಬಾರಿ ಬಾರಿಗೂ ಬಂದು ಬರುತ್ತಿರುವ ಆ ಕೃಷ್ಣನಿಗೆ ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕು. ಆಗಲೇಬೇಕು ಆಗಲೇಬೇಕು. ಆ ವಿಚಾರದಲ್ಲಿ ನನ್ನೊಂದು ಸಲಹೆ ಇರುವುದು. ಏನು ಮಾವ ನಿನ್ನ ಸಲಹೆ? ಸಮಯ ಬಂದಾಗ ಯಾಚಿಸುವ ನಡೆ ದುರ್ಯೋಧನ, ನಡೆ. ಸರಿ ಮಾವ, ನಿನ್ನ ಸಲಹೆಯ ಹೊರತಾಗಿ ಈ ದುರ್ಯೋಧನನು ಮತ್ತಾವ ಕಾರ್ಯವನ್ನು ಮಾಡುವುದಿಲ್ಲ. ನಡೆ ಮಾವ, ಹೋಗೋಣ. ನಡೆ ದುರ್ಯೋಧನ, ನಡೆ. ನಡೆ ದೊಡ್ಡ ದುರ್ವಿಧಿಯ ಅಟ್ಟೋಸದಿಂದ ಮೆಟ್ಟಿ ಮೆರಚ ದುರುಳ ದುರ್ಯೋಧನೆ, ನಡೆ. ಕುನ್ನಿ ಕೌರವ ಮುಂದಿನ ಕುರುಕ್ಷೇತ್ರದ ಯುದ್ಧದಲ್ಲಿ ನಿನ್ನನ್ನು ನರಬಲಿ ಕೊಡುವನು. ನಡೆಯದಮ, ನಡೆ. ದುರ್ಯೋಧನ, ಈ ನಿನ್ನ ಸಕನಿ ಮಾವನಿಗೆ ನೀನು ಕೊಟ್ಟ ಹಿಂಸೆಯು ಸದಾ ನನ್ನನ್ನು ಕಾಡುತ್ತಿರು. ದುರ್ಯೋಧನ, ಸದಾ ನನ್ನನ್ನು ಕಾಡುತ್ತಿರುವುದು. ದುರ್ಯೋಧನ, ಈ ಶಕುನಿಯು ಇಡೀ ನಿನ್ನ ಸಾಮ್ರಾಜ್ಯವನ್ನು ಸರ್ವನಾಶ ಮಾಡುವ ತನಕ ಎಂದೂ ಕೂಡ ಶಾಂತಿಯಾಗಿ ನೆಮ್ಮದಿಯಾಗಿರಲು ಅಸಾಧ್ಯವಾಗಿದೆ. ದುರ್ಯೋಧನ, ಬೋರ್ಗರುವ ಬಿರುಗಾಳಿಗೆ ಈ ಸಕರಿಯ ಸೇಡಿನ ಕಾರ್ ಮೋಡವನ್ನೇ ಬಟಿಸುತ್ತಿರುವ ಗುಡುರು ಸಿಡಿಗಳು ದರಿಯನ್ನು ಬಿರಿಯುವಂತೆ ಮಾಡಿ ಈ ನಿನ್ನ ಕುರು ಸಾಮ್ರಾಜ್ಯವನ್ನು ಈ ಸಕನೆಯ ಕೃತನ ಹಿಂಸೆಗೆ ಕೊಟ್ಟು ಹೋಗುವಂತೆ ಮಾಡುವನು, ಕೊಟ್ಟು ಹೋಗುವಂತೆ ಮಾಡುವನು. ಶಕುನಿ, ಶಾ, ಕೋ, ನೀ ಎಂಬ ಮೂರು ಅಕ್ಷರಗಳ ಅರ್ಥವೇನಾದರೂ ಬಲ್ಲೆಯೋ? ಶಾ ಎಂದರೆ ಶತ್ರುಗಳನ್ನು ಶತ್ರುಗಳು, ಕೂ ಎಂದರೆ ಕುತಂತ್ರನಿಂದ ನಿನ್ನವರಿಂದಲೇ ನಿನ್ನ ನಿರ್ನಾಮ. ಇದೇ ಶಕುನಿಯ ಶಪಥ. ದುರ್ಯೋಧನ, ಆ ನಿನ್ನ ಭಾನುಮತಿ ಎಂದು ಮುಂಡೆಗೆದರಿ ಮಂಡೆಯಾಗಿ ನಿನ್ನ ಮುತು ದೇಹದ ಮೇಲೆ ಅಯ್ಯೋ ಅಯ್ಯೋ ನನ್ನ ಪತಿರಾಯ, ಅಯ್ಯೋ ನನ್ನ ಪರಿದಾಯ, ಮರಣ ನೀಗಿದೆಯಾ ಎಂದು ಗೋಳಾಡವಳು.
ಅಂದೇ ಈ ಶಕುನಿಗೆ ಆನಂದ ಪರಮಾನಂದ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಕುರು ಪಾಂಡವರ ಸಂಗ್ರಾಮ, ಕುರು ಪಾಂಡವರ ಸಂಗ್ರಾಮ, ಕುರುಕುಲವಂತವೇ ನಿರ್ಮಾಣ. ಪಾಂಡವರಿಗೆ ಜಯವೋ, ಕೌರವರ ಜಯವೋ. ಪಾಂಡವರಿಗೆ ಜಯವೋ, ಕೌರವರ ಜಯವೋ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಸೇಡಿನ ಸರ್ಪವಯದೆ ಮೆಟ್ಟಿ ಸರ್ಪವಯಡೆ ಮೆಟ್ಟಿ ಸರಸವಾಡಲು ಬಯಸುವೆ. ನಿನ್ನ ವಿನಾಶಕ್ಕೆ ನಾಂದಿಯ ನಾಡಿ ಆನಂದವನ ಪಡೆಯುವೆ. ನಿನ್ನ ವಿನಾಶಕ್ಕೆ ನಾಂದಿಯ ನಾಡಿ ಆನಂದವನ ಪಡೆಯುವೆ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಈ ರಣಕ್ಷೇತ್ರ. ವಸುದೇವ ಸುತನೇ ಮುಕುಂದ, ವಸುದೇವ ಸುತನೇ ಮುಕುಂದ. ನಿನ್ನ ನಾಮವಾನೇ ಏನು ಮನಗಾನಂದ. ವಾಸುದೇವ ನಿನ್ನ ನಾಮವಾನೇ ಏನು ಮನಗಾನಂದ. ವಸುದೇವ ಸುತನೇ ನಿನ್ನ ನಾಮವಾನೇ ಏನು ಮನಗಾನಂದ. ವಸುದೇವ ಸುತನೇ ಮುಕುಂದ. ವಾಸುದೇವ ದೇವಕಿ ಸುತನೇ ಕೃಷ್ಣ. ದೇವಕಿ ಸುತನೇ ದುಷ್ಟ ವಿನಾಶ. ದೇವಕಿ ಸುತನೇ ದುಷ್ಟ ವಿನಾಶ. ಅಖಿಲಾಂಡೇಶ್ವರ ಆನಂದ ರೂಪ ಪರಮಾತ್ಮ. ಅಖಿಲಾಂಡೇಶ್ವರ ಆನಂದ ರೂಪ. ದಾಸದಾಸರಲು ಮುಕ್ತಿ ಪ್ರದಾತ. ದಾಸದಾಸರಲು ಮುಕ್ತಿ ಪ್ರದಾತ. ವಾಸುದೇವ ಸುತನೇ ನಾಮವಾನೇ ಏನು ಮನಗಾನಂದ.
ಆದರೆ ನಾನೇ ನನ್ಯಾಯವ ಮಾಡಿರುವೆನು ಪ್ರಭುವೇ. ಅನೇಕ ಮುನಿ ಮಾನ್ಯರುಗಳಿಗೆ ಮುಕ್ತಿಯನ್ನಿರುವೆ, ಆದರೆ ನಾನೇ ನನ್ಯಾಯವ ಮಾಡಿರುವೆನು ಪ್ರಭುವೇ. ತಾನೇ ನಂತಹ ಪ್ರಹ್ಲಾದನಲ್ಲ, ಕೇವಲ ಮಾನವನು ತಾನೇ. ತಾನೇ ನಂತಹ ಪ್ರಹ್ಲಾದನಲ್ಲ, ಕೇವಲ ಮಾನವನು. ಅವನಿಗಿದ್ದಂತ ಮೋಕ್ಷವ ಪದವಿಯು ನಾನು ಬೇಡಲೊಂದೆ, ಅವನಿಗಿದ್ದಂತ ಮೋಕ್ಷವ ಪದವಿಯು ನಾನು ಬೇಡಲೊಂದೆ. ವಾಸುದೇವ ಸುತನೇ ಮುಕುಂದ, ನಿನ್ನ ನಾಮವನೇ ಏನು ಮನಗಾನಂದ. ನಿನ್ನ ನಾಮವನೇ ಏನು ಮನಗಾನಂದ. ವಾಸುದೇವ ಸುತನೇ ಮುಕುಂದ, ಹೇ ಮುಕುಂದ, ಹೇ ಮುಕುಂದ, ಹೇ ಮುಕುಂದ. ಪರಮಾತ್ಮ, ನಾನು ಮಾಡಿದ ಕರ್ಮಫಲು ಹಿಂದಿಗೆ ನಿಶೇಷವಾಗಿ ತೀರಿ ಪರಮ ಪುರುಷನು ಎಂದಿಗೆ ನನ್ನ ಮಸ್ತಕದ ಮೇಲೆ ಮಸ್ತಕ ಇರಿಸುವನು. ಯಾವ ಮಹಿಮಾಪುರುಷನನ್ನು ನೋಡಲು ಯೋಗಿಗಳು ಹಗಲಿರುಳು ತಪಸ್ಸನ್ನಾಚರಿಸಿ ಬಳಲುತ್ತಿರುವರು. ಯಾವಾತನು ಸಕಲ ಜೀವಿಗಳಿಗೆ ಆಧಾರನು ಸಮಸ್ತಕ್ಕೂ ಕರ್ತನು ಆದಂಥ ಶ್ರೀಕೃಷ್ಣ ಪರಮಾತ್ಮನು ಸರ್ವಜ್ಞನು ಸರ್ವವ್ಯಾಪಿಯೂ ಆದ ಶ್ರೀಕೃಷ್ಣ ಪರಮಾತ್ಮನು ದುರ್ಯೋಧನನ ಬಳಿಗೆ ಬರುತ್ತಿರುವಾಗ ಈ ದೀನನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವನೇ. ಪರಮಾತ್ಮ, ನಿನ್ನ ದರ್ಶನ ಭಾಗ್ಯವನ್ನು ಪಡೆಯುವ ತನಕ ಈ ಕ್ಷೀರಪಾನದಿಂದಲೇ ನನ್ನ ಪ್ರಾಣವನ್ನು ಧರಿಸಿಕೊಂಡಿರುವೆನು. ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು. ರುಕ್ಮಿಣಿ ಲೋಲಾ ಭಕ್ತ ಬಾಂಧವ ಸಾಧು ಪೂಜಿತನೇ ದೇವದೇವ ಕೃಷ್ಣ ಮೊರೆ ಕೇಳಿರಿ ಬಾರೆಯ ಮೋರಾ ಹರಿ ಭಕ್ತನ ಮೊರೆ ಹಾಲಿಸಿ ಶೌರಿ. ಮೊರೆ ಕೇಳಿರಿ ಬಾರೆಯ ಮೋರಾ ಹರಿ ಭಕ್ತನ ಮೊರೆ ಹಾಲಿಸಿ ಶೌರಿ. ಮೊರೆ ಕೇಳಿರಿ ಬಾರೆಯ ರುಕ್ಮಿಣಿ ಲೋಲಾ ವಾಗ್ರಿಜಮಾಲ ರುಕ್ಮಿಣಿ ಲೋಲಾ ವಾಗ್ರಿಜಮಾಲ ವರಗುಣಶೀಲ ವಸುದೇವ ಬಾಲ ವರಗುಣಶೀಲ ವಸುದೇವ ಬಾಲ ಬಣ್ಣಿಸಲಾಗುವುದೇ ನಿನ್ನೆಯಲಿಲ್ಲ. ಕೃಷ್ಣ ಬಣ್ಣಿಸಲಾಗುವುದೇ
ಲೋಕದ ದರ್ಶನದ ಮರೆ ಕೇಳಿ ಬಾರಯ್ಯ ಕೋಲಾರ ಭಕ್ತನ ಮೊರೆ ಆಲಿಸಿ ಶೌರಿ ಮೊರೆ ಕೇಳಿ ಬಾರಯ್ಯ ಮೊರೆ ಕೇಳಿ ಬಾರಯ್ಯ ಮೊರೆ ಕೇಳಿ ಬಾರಯ್ಯ ನನ್ನ ಮೊರೆ ಕೇಳಿ ಬಾರಯ್ಯ ಭಕ್ತ ಶಿರೋಮಣಿ ವಿದುರ. ಹಾ ಕೃಷ್ಣ ಪರಮಾತ್ಮ ಬಂದೆಯಾ ತಂದೆ, ಬಂದೆಯಾ ನನ್ನಪ್ಪ. ವಿದುರ, ಪರಮಾತ್ಮ ಪರಮಾತ್ಮ ವಿದುರ, ಪ್ರಥಮ ವಂದನವಯ್ಯ ಪರಮ ಪುರುಷ ದಶವಂದನವಯ್ಯ ದಶರಥ ರಾಮನಂ ಓಲ್ವಾ ಶತವಂದನವಯ್ಯ ಶತಪತ್ರ ಧರ ನೇತ್ರ ಕೃಷ್ಣ ವಂದನವಯ್ಯ ಸರಸಿಜಾಕ್ಷ ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ ಕೋಟಿ ವಂದನವಯ್ಯ ಗೋವಿಂದ ರಸ ಕೃಷ್ಣ ಮುಕ್ಕೋಟಿ ವಂದನವಯ್ಯ ಮುಚುಕುಂದ ವರದ ಅಚ್ಯುತಾನಂದ ಗೋವಿಂದ ನಮಸ್ತೆ ನಮಸ್ತೆ ನಮಃ ನಮಸ್ತೆ ನಮಃ ಬೆಳಗಿರೆಯ ಮನ ಮಂದಿರಲಿ ಬೆಳಗಿರೆಯ ಮನ ಮಂದಿರಲಿ ಅರಸಿದೆಯ ಅಂಧಕಾರ ಮನದಿ ವಾಸ್ತವ ಅರಸಿದೆಯ ಅಂಧಕಾರ ಮನದಿ ಬೆಳಗಿದೆಯ ಮನ ಮಂದಿರಲಿ ಪರಮಾತ್ಮ ಪಾಲಕಡಗಳು ಲೀಲೆಯಿಂದಾಡುತ್ತ ಲೋಲಲು ಚನ್ನಿ ಬಂದೆಯ ಪಾಲಕಡಗಳು ಲೀಲೆಯಿಂದಾಡುತ್ತ ಲೋಲಲು ಚನ್ನಿ ಬಂದೆಯ ಕಡುಶಿಲೆಯಾದೈ ಜಡನ ಕಡಿದು ಹರಿಯೇ ಪರಮಾತ್ಮ ಕಡುಶಿಲೆಯಾದೈ ಜಡನ ಕಡಿದು ಹರಿಯೇ ಕಡುಶಿಲೆಯಾದೈ ಜಡನ ಕಡಿದು ಹರಿಯೇ ಶಿಲೆಯಾದೈ ಜಡನ ಕಡಿದು ಹರಿಯೇ ಭವ್ಯ ಮೂರುತಿಯ ಮಾಡಿದೆಯ ತರಳ ಮೊರೆ ಕೇಳಿ ಗುರುಳ ಹಿರಣ್ಯನ ಕರುಣನು ಕೊರಳನು ವಾಸುದೇವ ಕರಳ ಮೊರೆ ಕೇಳಿ ಗುರುಳ ಹಿರಣ್ಯನ ಕರಳನು ಕೊರಳನು ಕರೆಯ ಮೊರೆ ಕೇಳಿ ಅರಿಯುತ್ತಾ ಬಂದು ಮಗನಿಯ ಸಿರಿಯನ್ನು ಬಿಡಿಸಿದೆಯ ಕರೆಯ ಮೊರೆ ಕೇಳಿ ಅರಿಯುತ್ತಾ ಬಂದು ಮಗನಿಯ ಸಿರಿಯನ್ನು ಬಿಡಿಸಿದೆಯ ಅರ್ಜನಂತ ಗುಣ ರೂಪನೇ ನಿನ್ನ ಅರ್ಜನಂತ ಗುಣ ರೂಪನೇ ನಿನ್ನ ಚರಣವನ್ನು ಮನದೊಳಗೆ ಭಜಿಸುವನು ನಮೋ ನಾರಾಯಣ ನಮೋ ನಾರಾಯಣ ಓಂ ನಮೋ ನಾರಾಯಣ ನಮೋ ನಾರಾಯಣ
ಪರಮಾತ್ಮ, ಈ ದೀನನ ಮೇಲೆ ಧ್ಯೇಯ ತೋರಿ ಇಂದಿಗೆ ದರ್ಶನವಿತ್ತೆಯ ತಂದೆ. ನಿನ್ನ ದರ್ಶನ ಭಾಗ್ಯದಿಂದ ನನ್ನ ಜನ್ಮವು ಸಾರ್ಥಕವಾಯಿತು. ಈ ನಿನ್ನ ಪಾದಧೂಳಿಯಿಂದ ನನ್ನ ಕುಟೀರವು ಪವಿತ್ರವಾಯಿತು. ವಿದುರ, ನಿನ್ನ ಕೊಂಡಾಟವೂ ಹಾಗಿರಲಿ. ನಾನು ಮಾರ್ಗಯಾಸದಿಂದ ಬಹಳವಾಗಿ ಬಳಲಿ ಬಂದಿರೇನು. ತಿನ್ನಲು ಏನಾದರೂ ಆಹಾರವಿದ್ದರೆ ಕೊಡೆಯ. ಪರಮಾತ್ಮ, ಸಕಲ ಲೋಕಗಳನ್ನೇ ತಮ್ಮ ಉದರದಲ್ಲಿ ಅಡಗಿಟ್ಟಿಸಿಕೊಂಡು ಸಕಲ ಚರಾಚರ ಪ್ರಪಂಚವನ್ನೇ ಪರಿಪಾಲಿಸುತ್ತಿರುವ ತಮಗೆ ಈ ನಿನ್ನ ಅನುಸ್ವರೂಪಿಯಾದ ನಾನು ಹೇಳುತ್ತಾನೆ ಕೊಡಬಲ್ಲೆನು ದೇವ. ಅದು ಅಲ್ಲದೆ ನನ್ನನ್ನು ಪರೀಕ್ಷಿಸುತ್ತಿರುವೆಯಾ ದೇವ? ವಿದುರ, ನಾನೊಂದು ಕಾರ್ಯಾರ್ಥವಾಗಿ ಆ ದುರ್ಯೋಧನ ಆಸ್ಥಾನಕ್ಕೆ ಹೋಗುತ್ತಿರುವಾಗ ನಿನ್ನ ಭಕ್ತಿಯೆಂಬ ಪಾಶವು ನನಗೆ ಅಡ್ಡಲಾಗಿ ಬಂದು ನನ್ನನ್ನು ಇಲ್ಲಿಯವರೆಗೂ ಸೆಳೆದುಕೊಂಡು ಬಂದಿತು. ನೀನೇನು ಸಾಮಾನ್ಯನೇ ವಿದುರ. ವಿದುರ, ಪರಮಾತ್ಮ, 40 ವರ್ಷಗಳಿಂದಲೂ ಈ ಪರ್ಣ ಕುಟೀರದಲ್ಲಿ ವಾಸ ಮಾಡುತ್ತಾ ಪ್ರಪಂಚದಲ್ಲಿನ ಭೋಗವಸ್ತುಗಳೆಲ್ಲ ತ್ಯಜಿಸಿ, ಕಾಮ ಕ್ರೋಧ ಆಹಾರಗಳನ್ನು ತ್ಯಜಿಸಿ ಕೇವಲ ಗೋಮಾತೆಯ ಕ್ಷೀರದಿಂದಲೇ ಉದರವನ್ನು ಧರಿಸುವ ನಿನ್ನ ಭಕ್ತಿ ಏನೆಂಬುದನ್ನು ನಾನು ಅರಿಯಲಿ. ಅದು ಅಂತಿರಲಿ. ನನಗೆ ಬಹಳ ಹಸುವಾಗುತ್ತಿರುವುದೆಯ. ಏನಾದರೂ ಆಹಾರವಿದ್ದರೆ ಕೊಡು. ಪರಮಾತ್ಮ, ನನ್ನ ದೇಹವೇ ತಮ್ಮದಾಗಿರುವಾಗ ಈ ದೀನನಾದ ನನ್ನಲ್ಲಿ ಗೋಮಾತೆಯ ಕ್ಷೀರವಲ್ಲದೆ ಮತ್ತೇನೂ ಇಲ್ಲವಲ್ಲ ದೇವಾ? ಏನು ಇಲ್ಲ, ಗೋಮಾತೆಯ ಕ್ಷೀರವೇ ನನಗೆ ಬಹಳ ಪ್ರಿಯವಾದ ಆಹಾರವೇ ಅದು. ಹಿಂದೆ ಕುಚಲನು ಭಕ್ತಿನ ತಂದಿದ್ದ ಒಂದು ಹಿಡಿಯ ಅವಲಕ್ಕಿ ಸಾರವು ಈಗಲೂ ಸವಿದಂತಿರುವುದು. ಅಲ್ಲದೆ ನಾನು ರಾಮಾವತಾರದಲ್ಲಿದ್ದಾಗ ಭಕ್ತಳಾದ ಶಬರಿಯು ಕಚ್ಚಿ ರುಚಿ ನೋಡಿ ಆರಿಸಿ ತಂದಿಟ್ಟ ಹಣ್ಣಿನ ರುಚಿಯು ಹಬ್ಬ ಈಗಲೂ ಸವಿದಂತಿರುವುದು. ಇವೆರಡಕ್ಕಿಂತ ಗೋಮಾತಾ ಕ್ಷೀರವೇ ಉತ್ತಮವಾದ ಆಹಾರ ಅಲ್ಲವಿದರ? ಇಲ್ಲ, ಅದನ್ನೇ ಕೊಡುವಿದರ? ಹಾ, ಏನೆಂದು ಹೇಳಿರಿ? ಏಕೆ ವಿದರ, ಏಕೆ ತಾವು ಪಡುತ್ತಿರುವೆ? ಪರಮಾತ್ಮ, ಈಗ ತಾನೇ ಇದ್ದ ಕ್ಷೀರವನ್ನು ತಮಗೆ ಅರ್ಪಿಸಿ ಪ್ರಸಾದ ರೂಪದಲ್ಲಿ ನಾನೇ ಪಾನು ಮಾಡಿಬಿಟ್ಟಿನಲ್ಲ. ಏನು ಪ್ರಸಾದ ರೂಪದಲ್ಲಿ ನನಗರ್ಪಿಸಿದೆಯಾ? ನನಗರ್ಪಿತವಾದ ಬಳಿಕ ಆ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಉಳಿದಿರಬೇಕಲ್ಲವೇ ಕೃಷ್ಣ? ಇಲ್ಲಿ ಅದನ್ನೇ ಕೊಡುವಿದರ?
ಸ್ವೀಕರಿಸು ಸ್ವಾಮಿ. ಇದರ ಪಾತ್ರೆ ತಳಭಾಗದಲ್ಲಿ ಕ್ಷೀರವಿದ್ದರೂ ಇಲ್ಲವೆಂದು ಹೇಳುತ್ತಿರುವೆಯ ಅಲ್ಲ, ಎಂತಹ ಸುಳ್ಳುಗಾರನೆಯ ನೀನು. ಪರಮಾತ್ಮ, ಅದರಲ್ಲಿರುವ ಕ್ಷೀರದಿಂದ ತಮ್ಮ ತುದಿ ನಾಲಿಗೆಯೂ ನಡೆಯುವಂತಿಲ್ಲ ದೇವಾ. ಏಕೆ ನೆನೆಯುವುದಿಲ್ಲ ವಿದುರ? ಇದು ನೋಡುತ್ತಿರು. ಪರಮಾತ್ಮ, ವಿದುರ, ವಿದುರ, ನಿನ್ನ ಮನದಲ್ಲಿ ಭಕ್ತಿ ಎಂಬ ಕ್ಷೀರವ ಸಾಗರವನ್ನೇ ಇಟ್ಟುಕೊಂಡು ಕ್ಷೀರವಿಲ್ಲವೆಂದು ಹೇಳುತ್ತಿರುವಯ್ಯ. ಅದು ಅಲ್ಲಿ ನೋಡು ವಿದುರ. ಪರಮಾತ್ಮ, ಧನ್ಯನಾದೆ ದೇವಾ, ಧನ್ಯನಾದೆ. ಮನದಲ್ಲಿರುವ ಕ್ಷೀರಸಾಗರವು ಆ ದುರ್ಯೋಧನ ಆಸ್ಥಾನದವರೆಗೂ ಹರಿದು ಬರುತ್ತಿರುವುದು. ಧನ್ಯನಾದೆ ದೇವ, ಧನ್ಯನಾದೆ. ಬ್ರಹ್ಮಾಂಡ ಭಕ್ತ ಪರಿಪಾಲಿತ ಸಪ್ತಾದಿ ಮುನಿವಂದಿತಂ ದಾನವ ಕುಲ ವಿನಾಶಿತಂ ದಾನವ ಕುಲ ವಿನಾಶಿತಂ ಸಾಗರಾಶಯನ ಶಿರ ಸಾಗರಾಶಯನ ಸಾಗರಾಶಯನ ಶಿರ ಸಾಗರಾಶಯನ ಮುರುಳೀಧರ ಕರುಣಾಕರ ಪಾಲಿಸೈ ಮುರುಳೀಧರ ಕರುಣಾಕರ ಸಾಗರಾಶಯನ ಶಿರ ಸಾಗರಾಶಯನ ವಾಸುದೇವ ಪರಮಾತ್ಮ ವಾಮನ ರೂಪವು ಬಲಿಧರ ನಿನ್ನ ನಾಮಾವಿಧೇಯವು ಬಲು ಅಮರ. ಪರಮಾತ್ಮ ವಾಮನ ರೂಪವು ಬಲಿಧರ ನಿನ್ನ ನಾಮಾವಿಧೇಯವು ಬಲು ಅಮರ. ಪಾಮರದೊಳ್ಳುದೆ ಕರುಣೆಯ ತೋರಿ, ಪಾಮರದೊಳ್ಳುದೆ ಕರುಣೆಯ ತೋರಿ, ತಾಮಸ ನೀಡಿದ ದಾಮೋದರ, ತಾಮಸ ನೀಡಿದ ದಾಮೋದರ. ಸಾಗರಾಶಯನ ಶಿರ ಸಾಗರಾಶಯನ ಸಾಗರಾಶಯನ ಶಿರ ಸಾಗರಾಶಯನ. ವಾಸುದೇವ ವಾಮನ ರೂಪವು ಬಲಿಧರ ನಿನ್ನ ನಾಮಾವಿಧೇಯವು ಬಲು ಅಮರ. ಪರಮಾತ್ಮ ವಾಸುದೇವ ರೂಪವು ಬಲಿಧರ ನಿನ್ನ ನಾಮಾವಿಧೇಯವು ಬಲು ಅಮರ. ತಾಮರದೊಳುದೆ ಕರುಣೆಯ ತೋರಿ, ವಾಮನದೊಳುದೆ ಕರುಣೆಯ ತೋರಿ, ತಾಮಸ ನೀಡಿದ ದಾಮೋದರ,
ತಾಮಸ ನೀಡಿದ ದಾಮೋದರ ಸಾಗರ ಜಯನ ಸಾಗರ ಜಯನ ಸಾಗರ ಜಯನ ಸಾಗರ ಜಯನ. ಪರಮಾತ್ಮ, ಕ್ಷೀರಸಾಗರ ಶಯನನಾದ ನೀನು ನನ್ನನ್ನು ಕೃತಾರ್ಥನನ್ನಾಗಿ ಮಾಡಿದೆ. ನಿನ್ನನ್ನು ಪಡೆದ ಆ ವಸುದೇವ ದೇವಿಕೆಯರಲ್ಲಿವೆ ಸ್ವಾಮಿ ಧನ್ಯರು. ವಿದುರ, ವಿದುರ, ಪರಮಾತ್ಮ, ನಾನಿಂದು ಪಾಂಡವರ ರಾಯಭಾರಿಯಾಗಿ ಆ ದುರ್ಯೋಧನ ಆಸ್ಥಾನಕ್ಕೆ ತೆರಳುತ್ತೇನೆ. ಪರಮಾತ್ಮ, ವಿದುರ, ಭಕ್ತರಾದ ಪಾಂಡವರಿಗೆ ದೂತತ್ವವನ್ನು ವಹಿಸಿ ಭಕ್ತರಕ್ಷಕ ನಮ್ಮ ಬಿರುದನ್ನು ಪಾಲಿಸಿದೆ. ನಿನ್ನನ್ನು ಎಷ್ಟು ಕೊಂಡಾಡಿದರೂ ಸಾಲದು ಸ್ವಾಮಿ. ಜಗದಿಯ ವಾಸುದೇವ, ಪರಮಾತ್ಮ, ಭಕ್ತಿಯು ಜಗದಿಯ ನಾನು ನನ್ನ ಸೋದರತ್ತೆಯಾದ ಕುಂತಿದೇವಿಯೊಡನೆ ಕೆಲವು ರಹಸ್ಯವಾದ ವಿಚಾರಗಳನ್ನು ಮಾತನಾಡಿಕೊಂಡು ಆ ದುರ್ಯೋಧನ ಆಸ್ಥಾನಕ್ಕೆ ತೆರಳುವನು. ನೀನೂ ಸಹ ಅಲ್ಲಿಗೆ ಬಾ. ಅಲ್ಲಿ ಹಿಂದೆಂದೂ ನಡೆಯದಂತಹ ಒಂದು ವಿಚಿತ್ರವಾದ ಪ್ರಸಂಗವೇ ನಡೆಯುವುದು. ನೀನೂ ಸಹ ನೋಡುವೆಯಂತೆ. ತಮ್ಮ ಇಚ್ಛೆಯಂತಾಗಲಿ. ಜಗದ ಜೀವನದ ಹಾಟಿಸಿ ಕುಣಿಸಿ ಬಾಲ್ಯ ಕವಿಸಿ ಬಾಲ್ಯ ಕವಿಸಿ ಮನ
ಶಿವ